ಸ್ನೇಹಿತರೆ, ಲಾ ಪಾಯಿಂಟ್ಗೆ ಸ್ವಾಗತ. ನಾವು ಈ ಡ್ರೈವಿಂಗ್ ಲೈಸೆನ್ಸ್ ಅನ್ನೋ ಒಂದು ಕಾನೂನಿನ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ ಸ್ನೇಹಿತರೆ. ನಾ ಹೇಳಿದಾಗೆ ಈ ಒಂದು ಏನು ಒಂದು ಇಲಾಖೆ ಇದೆ, ಭಾಳಷ್ಟು ಸರಳೀಕರಣ ಮಾಡಿದೆ. ಅವರು ಆ ಒಂದು ಪರವಾನಗಿ ಪಡಿಬೇಕಾದ್ರೆ ನೀವು ಯಾವ ಯಾವ ದಾಖಲೆಗಳನ್ನು ಸಲ್ಲಿಸಬೇಕು ಅನ್ನೋ ಒಂದು ವಿವರಗಳನ್ನು ಇಲಾಖೆಯ ಸೂಚನಾ ಫಲಕದಲ್ಲಿ ತುಂಬ ದೊಡ್ಡದಾಗಿ ಹಾಕಿರ್ತಾರೆ. ಮುಖ್ಯವಾಗಿ ನಿಮ್ಮ ಫೋಟೋ ಬೇಕಾಗುತ್ತೆ, ನಿಮ್ಮ ಏಜ್ ಪ್ರೂಫ್ ಬೇಕಾಗುತ್ತೆ, ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ. ಇವುಗಳನ್ನೆಲ್ಲ ನೀವು ಮಾಡಿ ಆ ನಿಗದಿತ ನಮೂನೆಯಲ್ಲಿ ಮಾಡಿದಾಗ ಲರ್ನಿಂಗ್ ಲೈಸೆನ್ಸನ್ನು ಕೊಡ್ತಾರೆ ಸ್ನೇಹಿತರೆ. ನಂತರ ನೀವು ಡ್ರೈವಿಂಗ್ ಟೆಸ್ಟ್ ಮಾಡಿದಾಗ ಆ ಸಮಯದ ನಂತರ ಡ್ರೈವಿಂಗ್ ಲೈಸೆನ್ಸನ್ನು ಕೊಡ್ತಾರೆ. ಇನ್ನು ಇದು ಬಹಳಷ್ಟು ಪರಿಚಿತವಾದ ಕಾನೂನು. ನಿಮಗೆ ನಾನು ಏನು ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ ಅಂತಂದಾಗ, ಈ ಒಂದು ಚಾಲನೆ ಇದು ಪರವಾನಗಿ ಇಲ್ಲದೆ ನೀವು ಚಾಲನೆ ಮಾಡಿದಾಗ ಏನಾಗುತ್ತೆ ಅಂತಂದಾಗ, ಮೊದಲನೇದಾಗಿ ವಾಹನ ಚಾಲನೆಯನ್ನು ವಿಥೌಟ್ ಲೈಸೆನ್ಸ್ ಮಾಡಿದಾಗ ದಂಡ ಕಟ್ತೀರಾ, ಸಿಕ್ಕಿಬಿದ್ರೆ, ಇಲ್ಲ ಅಂತಂದರೆ ಎಸ್ಕೇಪ್ ಆಗ್ತೀರಾ. ಆದರೆ ದುರದೃಷ್ಟವಶಾತ್ ನೀವು ಚಾಲನೆ ಮಾಡಿದಾಗ ಯಾವುದೇ ಒಂದು ಅಪಘಾತ ಆದಾಗ ನಿಮಗೆ ಬಹಳಷ್ಟು ಹೊರೆ ಇರುತ್ತೆ ಸ್ನೇಹಿತರೆ. ಒಂದನೆಯದು, ಯಾವುದೇ ಒಂದು ವಾಹನ ಇರ್ಬೋದು ಅದಕ್ಕೊಂದು ಇನ್ಶೂರೆನ್ಸ್ ಅಂತ ಮಾಡಿಸಿರ್ತೀವಿ. ಅಂದರೆ ಆ ವಾಹನಕ್ಕೆ ಏನಾದರೂ ಜಖಮ್ ಆದರೆ ಅಥವಾ ನಿಮಗೆ ನೀವು ಇನ್ನೊಬ್ರಿಗೆ ಅಪಘಾತ ಮಾಡಿದಾಗ ಆ ಒಂದು ವಾಹನಕ್ಕೇನಾದರೂ ಜಖಮಾದಾಗ ವಿಮೆ ಅನ್ನೋ ಒಂದು ಸಂಸ್ಥೆ ಇದೆ, ಅದಕ್ಕೆ ದುಡ್ಡನ್ನು ತುಂಬಿಸ್ತಾರೆ. ಅದೇ ರೀತಿ ಅಲ್ಲಿರುವ ಒಬ್ಬ ವ್ಯಕ್ತಿಗೆ ಏನಾದರೂ ತೊಂದರೆ ಆದಾಗ ಅಥವಾ ನೀವು ವಾಹನವನ್ನು ಓಡಿಸಿದಾಗ ನಿಮಗೆ ಯಾವುದೇ ರೀತಿ ತೊಂದರೆ ಆದಾಗಲೂ ಕೂಡ ಹಲವಾರು ಬಾರಿ ವಿಮೆ ಮೂಲಕ ನೀವು ಹಣವನ್ನು ಪಡೆದುಕೊಳ್ಬೋದು. ಆದರೆ ಈ ಒಂದು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತ ಹೇಳಿದಾಗ ನೀವು ಭಾಳಷ್ಟು ತೊಂದರೆ ಆಗುತ್ತೆ ಸ್ನೇಹಿತರೆ. ಇದು ಯಾವ ರೀತಿ ತೊಂದರೆ ಆಗುತ್ತೆ, ಪ್ರಾಕ್ಟಿಕಲ್ ಆಗಿ ಯಾವ ರೀತಿ ಘಟನೆಗಳು ನಡೆದಿದೆ ಅನ್ನೋದು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.